ಬಸ್ನಲ್ಲಿ ಹೆಲ್ಮೆಟ್ ಹಾಕಿ ಸ್ವಂತ ಮನೆಗೆ ಬಂದಿದ್ಯಾ, ಏನನ್ಸುತ್ತೆ, ಹೇಗಿದೆ ಅನುಭವ? ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ 55 ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿವಿನ ನೋಡೋದಕ್ಕೆ, ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಐ ಥಿಂಕ್ ಒಂದು ವಂಡರ್ಫುಲ್ ಜರ್ನಿ. ಪ್ರತಿಯೊಬ್ಬರ ಸಜೆಸ್ಟರ್ನ ಮಿಸ್ ಮಾಡ್ತಾ ಇದೀನಿ ಆಲ್ರೆಡಿ. ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು, ನಮ್ಮ ಅಕ್ಕ ಬಾವ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ಬರನ್ನೂ ಮೀಟ್ ಮಾಡಿದ್ದು, ಅದೊಂದು ಖುಷಿ. ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಎಲ್ಲೊಂದ್ ಕಡೆ ಇನ್ನೂ ಇತ್ತು, ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಿಗೆ ಅನಿಸ್ತಾ ಇತ್ತು. ಬಟ್ ಲೈಫ್ ಹ್ಯಾಸ್ ಟು ಗೋ ಆನ್ ಅಂಡ್ ದ ಶೋ ಹ್ಯಾಸ್ ಟು ಗೋ ಆನ್ ಅಂತಾರಲ್ಲ, ಸೊ ಅದೇ ತರ ಖುಷಿ ಆಗಿದೆ. ಸೂಪರ್, ಇದ್ದಷ್ಟು ದಿವಸ 55 ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ, ಎಲ್ಲರ ಮನಸ್ಸನ್ನು ಗೆದ್ದಿದ್ಯಾ, ಹುಡುಗಿಯಾಗಿ ಗೆದ್ದಿದ್ಯಾ, ಡೋಂಟ್ ಬಾದರ್. ಇನ್ನು ವಿನ್ನರ್ ಅಂತಾನೆ ನಾವು ಅನ್ಕೊಂಡಿರೋದು, ನಿನ್ಗೆ ಯಾವತ್ತು ಲೂಸರ್ ಅಲ್ಲ. ಅಂಡ್ ಆಲ್ ದ ಪೀಪಲ್ ಲವ್ ಯು, ಗಾಡ್ ಬ್ಲೆಸ್. ಅದೊಂದು ನನಗೆ ಖುಷಿ ಆಯ್ತು. ನಮ್ಮ ತಂದೆಯವ್ರು ಹೇಳಿದ ಒಂದ್ ಮಾತು, ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು, ಯಾವತರ ಆಚೆ ಕಡೆ ಯಾವತರ ರೆಸ್ಪಾನ್ಸ್ ಇರುತ್ತೆ, ಇಲ್ಲ ಏನ್ ಆಗ್ತಾ ಇರ್ಬೋದು, ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದ್ದೀನಾ, ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ, ಇಲ್ಲ ಒಂದ್ ಕಡೆ ಜೋರ್ ಆಯ್ತಾ, ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಅಂತ ಒಂದ್ ಕಡೆ ಅನಿಸ್ತಾ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ತಂದೆಯವ್ರ ಮಾತು ಕೇಳಿದ ತಕ್ಷಣ, ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು, ನಮ್ಮ ಮನೆಯವರೆಲ್ಲ ಹೇಳಿದ್ದಾಗಿರ್ಬೋದು, ಜನ ಇಷ್ಟಪಟ್ಟಿದ್ದಾರೆ ನಿನ್ನ, ನೀನ್ ಯಾವ ತರ ಇದೆಯಾ,